ಕುಮಾರಸ್ವಾಮಿ ತೀರ್ಮಾನ ಅಲ್ಲ ಇದು, ಪಕ್ಷದ ಕೋರ್ ಕಮಿಟಿಯಲ್ಲಿ ಮತ್ತು ಮೈಸೂರು ಮಂಡ್ಯ ಹಾಸನ ಚಾಮರಾಜನಗರದ ಪಕ್ಷದ ಪ್ರಮುಖರ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರ ಇದು ಪಕ್ಷದಲ್ಲಿ. ಇದು ಕುಮಾರಸ್ವಾಮಿಯ ವೈಯಕ್ತಿಕವಂತ ನಿರ್ಧಾರ ಅಲ್ಲ ಇದು. ಈಗಿನ ಚುನಾವಣೆ ಸ್ವಲ್ಪ ಆರ್ಥಿಕವಾಗಿ ಚುನಾವಣಾ ವೆಚ್ಚ ಮಾಡಬೇಕಾಗ್ತದೆ, ಇದು ಎಲ್ಲರಿಗೂ ಗೊತ್ತಿರತಕ್ಕಂತ ವಿಚಾರ. ಈಗಿನ ಚುನಾವಣೆಗಳು ಯಾವ ರೀತಿ ನಡೆಯುತ್ತದೆ ಅಂತಕಂತದ್ದು ನಾನು ಹೇಳಬೇಕಾದಂತದ್ದೇನಿಲ್ಲ. ಈ ವ್ಯವಸ್ಥೆ ಈಗಿರತಕ್ಕಂತದ್ದು ಎಲ್ಲರಿಗೂ ಜಗಜ್ಜಾಹಿರವಾಗಿರತಕ್ಕಂತದ್ದು. ಇಲ್ಲಿ ಕೇವಲ ಚುನಾವಣೆಯಲ್ಲಿ ಹಣವನ್ನು ಖರ್ಚು ಮಾಡತಕ್ಕಂಥದ್ರಲ್ಲಿ ರಾಮವರ ಸಾಮರ್ಥ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ದೃಷ್ಟಿಯಿಂದ ಪಕ್ಷದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಇದು. ಮರ್ತಿಬ್ಬೇಗೌಡರು ಅವರು ಮೊದಲಿಂದಲೂ ಅವರದೇ ಆದಂಥ ರೀತಿಯ ಕೆಲವು ತೀರ್ಮಾನಗಳಿದೆ, ಅದರ ಬಗ್ಗೆ ನನಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಮರ್ತಿಬ್ಬೇಗೌಡರು ಇಲ್ಲೇ ಇದ್ದಾಗಲೂ ಹಲವಾರು ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಅದಾಗಬಾರದು ಅಂತಲೇ ಇನ್ನು ಮುಂದಿನ ದಿನಗಳಲ್ಲಿ ಕೆಲವು ಕಠಿಣವಾದಂಥ ನಿರ್ಧಾರಗಳು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.